ವಾವ್, ಎಷ್ಟೊಂದು ಸುಂದರವಾಗಿ ಸೃಷ್ಟಿದೆ ಈ ಸೃಷ್ಟಿಯ ಸೊಬಗನ್ನ. ಎತ್ತ ನೋಡಿದರತ್ತ ಹಚ್ಚ ಹಸಿರು ತುಂಬಿಕೊಂಡು ನಿಂತಿರುವ ಗಿಡಗಂಟೆಗಳು, ಆ ಗಿಡಗಂಟೆಗಳ ಬುಡದಲ್ಲಿ ಜುಳು ಜುಳು ಎಂತಿರುವ ಗಂಗಾ ಮಾತೆ. ಆ ಗಂಗಾ ಮಾತೆಯ ಜಲವನ್ನು ಕುಡಿದು ದಾಹವೆಂಬ ದರಿವು ಆರಿಸಿಕೊಂಡು ಕುಹು ಕೂ ಎಂದು ಕೂಗುತ್ತಿರುವ ಗಂಗಾ ಮಾತೆ. ವಾವ್, ಇದನ್ನೆಲ್ಲ ಕುಡಿದರೆ ನಾನು ಕೂಡ ಕೋಗಿಲಂತೆ ಹಾಡಿ ನವಿಲಂತೆ ಕುಡಿಯಬೇಕು ಎಂಬ ಆಸೆ ಆಗ್ತಾ ಇದೆ. ಓ ನನ್ನ ಮುದ್ದು ಕೋಗಿಲೆ, ನಾನು ಕೂಡ ನಿಮ್ಮಂತೆ ಹಾಡಲೇನು? ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಕಾಯಿದೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ ಇದಿಲ್ಲ, ಸತ್ಯ ಇದಿಲ್ಲ, ಸತ್ಯ ಇದಿಲ್ಲ, ಸತ್ಯ ಇದಿಲ್ಲ. ಒನ್ಸ್ ಮೋರ್ ಇಂದ್ರ, ಒನ್ಸ್ ಮೋರ್. ಕೋಗಿಲಂತೆ ಹಾಡಿ ನವಿಲಿನಂತೆ ಕುಣಿದು ಈ ನಿನ್ನ ನರ್ತನಿಗೆ ಕಲ್ಲು ಬಂಡಿಯ ಕೂಡ ಕರಿಗಿ ನೀರಾಗಿ ಹರಿಯಬೇಕು. ಯಾರವರು? ಯಾರವರು? ಬೇಲೂರಿನ ಶಿಲಬೋಲಿಕೆ ಅಂತಿರುವ ನಿನ್ನ ದೇಹಕ್ಕೆ ಮುಸ್ತಿನ ಸುರಿಮಳೆಗೈದು ನಿನ್ನ ದೇಹ ಸುಖ ಸವಿಯಲು ಬಂದಿರುವೆ. ಓಹೋ, ನೀನ ಅರ್ಥವೈ ಏನು? ನಿನ್ನ ಸವಾರಿ ಇತ್ತ ಕಡೆ ಬಂದ ಕಾರಣ? ಸವಾರಿಯೇ ಈ ಕಾರ್ತಿಕ ಸವಾರಿ ಮಾಡುವ ಕುದುರೆ ಇಲ್ಲ ಇರುವಾಗ ಕುದುರೆಯನ್ನು ಹತ್ತಿ ಸವಾರಿ ಮಾಡುವ ಕುದುರೆಯ ಮಾಲೀಕ ಕುದುರೆಯನ್ನು ಹುಡುಕಿಕೊಂಡು ಬರುವುದು ಸಹಜ ಅಲ್ಲವೇ? ಅಂದರೇನು ನಿಮ್ಮ ಮಾತಿನ ಅರ್ಥ? ಸವಾರಿ ಮಾಡಬೇಕೆಂಬ ಹೆಣ್ಣು ನೀನೇ ಇಂದ್ರ. ನಿನ್ನನ್ನು ಸವಾರಿ ಮಾಡುವ ಭೂಪತಿ ಕಂಡು ಈ ಕಾರ್ತಿಕ ಬಾಯಿ ಮುಚ್ಚೋ ಮತಿಹೀನ, ಮೂಳೆ ಇಲ್ಲದ ನಾಲ್ಗೆ ಅಂತ ಸಿಕ್ಕಂತೆ ಬೊಗಳಿ ಕಳೆದುಕೊಳ್ಳಬೇಡ ಈ ನಿನ್ನ ಪುರುಷ ತಂದ ಲಕ್ಷಣವನ್ನ. ಹೆಚ್ಚಿಗೆ ಮರು ಮಾತಾಡದ ಹೊರಟ ಹೋಗ ಇಲ್ಲಿಂದ. ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಇಂದ್ರ, ಹೊರಟು ಹೋಗಲು ಬಂದಿಲ್ಲ. ಬೇಲೂರಿನ ಶಿಲಬಾಳಿಕೆ ಅಂತಿರುವ ನಿನ್ನ ದೇಹಕ್ಕೆ ಮುತ್ತಿನ ಸುರಿಮಳೆಗೈದು ನಿನ್ನ ದೇಹ ಸುಖ ಸವಿಯಲು ಬಂದಿರುವೆ. ಮುತ್ತಿನ ಸುರಿಮಳೆಗೈದು ನೀ ನನ್ನ ದೇಹ ಸುಖ ಸವಿಯಲು ಬಂದದ್ದೇ ನಿಜವಾದರೆ ಬೆಂಕಿಯ ಸುರಿಮಳೆಗೈದು ಈ ನಿನ್ನ ದೇಹ ಸುಡೋಳು ಇಂದ್ರ ಎನ್ನುವುದನ್ನು ಮಾತ್ರ ನೀನು ಮರೆಯಬೇಡ. ಆ ನಿನ್ನ ಬೆಂಕಿಯ ಸುರುಮಳೆಯನ್ನು ಮುಷ್ಟಿಯಲ್ಲಿ ಹಿಡಿದು ಬಿಸೋ ಹುಬ್ಬಿ ನಿಂತಿರುವ ಈ ನಿನ್ನ ದೇಹದ ಕೊಬ್ಬು ಇಳಿಸಿ ನಿನ್ನ ಶೀಲ ಸವಿಯದೆ ಬಿಡುವುದಿಲ್ಲ. ಈ ಕಾರ್ತಿಕನೆನ್ನುವುದು ನೀನು ಮರೆಯಬೇಡ. ನೀನೇನದು ಇದೇ ಹಾರಾಟದ ನಿಜವಾದ್ರೆ ನಮ್ಮಣ್ಣನಿಗೆ ಹೇಳಿ ನಿನ್ನನ್ನು ಸಿಗಿದು ತೋರಣ ಕಟ್ಟಿಸಬೇಕಾದಿತ್ತು. ಎಚ್ಚರ ಎಚ್ಚರ. ನನ್ನನ್ನು ಸಿದಿಗೆ ತೋರ್ನುವಟ್ಟು ಕಷ್ಟ ಎದಿಗಾರಿಕೆಯಲ್ಲಿ ದಮ್ಮಿದೆ ನಿಮ್ಮಣ್ಣನಿಗೆ. ಅಣ್ಣ ತಮ್ಮಂದರ ಕತ್ತನ್ನು ಕತ್ತರಿಸಿ ಆಸ್ತಿವನ್ನು ಎತ್ತಿ ಹಾಕಿದ ಅವನ್ಯಾವ ಸೂರಲೇ ನಿಮ್ಮಣ್ಣ. ಬಡ ಎಚ್ ಬಸವರಾಜನ ಮಗಳಿಗೆ ನೌಕರಿ ಕೊಡಿಸುತ್ತೇನೆಂದು ಸುಳ್ಳು ಹೇಳಿ ಅವಳ ಶೀಲ ಹಾಳು ಮಾಡಿ ಕೊಲೆಗೈದನಲ್ಲ ಅವನ್ಯಾವ ಸೂರಲೇ ನಿಮ್ಮಣ್ಣ. MLA ರಾಜಶೇಖರನ್ ಪರ್ಸನಲ್ ಸೆಕ್ಯೂರಿಟಿ ಆಗಿ ಅವನೊಂದಿಗೆ ಕೆಲಸ ಮಾಡಿ ಸಮಯ ಸಾಧಿಸಿ ಅವನನ್ನು ಕೊಲೆ ಮಾಡಿ ಅವನ ಆಸ್ತಿಯನ್ನು ಎತ್ತಿ ಹಾಕಿ ಆ ರಾಜಶೇಖರ ಮಕ್ಕಳಾದ ಶಿವನಾಗರ ಮಕ್ಕಳೆಂಬ ಅವಳಿ ಮಕ್ಕಳನ್ನು ಬೀದಿ ಪಾಲು ಮಾಡಿ
ರಾಜಕೀಯಲ್ಲಿ ಮೆರೆಯುತ್ತಿದ್ದಾನಲ್ಲ, ಅವನ್ಯಾವ ಸೂರಲೇ ನಿಮ್ಮಣ್ಣ. ಅಷ್ಟೇ ಅಲ್ಲ, ಬಡವರ ರಕ್ತವನ್ನೇ ನೀರಿನಂತೆ ಕುಡಿದು ಬಡವರ ಹಣವನ್ನು ದೋಚಿ ನಿನ್ನನ್ನು ಓದಿಸಿದನಲ್ಲ, ಅವನ್ಯಾವ ಸೂರಲೇ ನಿಮ್ಮಣ್ಣ. ನೋಡಿ, ಸುಮ್ಮನೆ ನಿಮ್ಮಣ್ಣನ ಗೊಡ್ಡ ಬೆದರಿಕೆಗೆ ಹೆದರುವನಲ್ಲ ಈ ಕಾರ್ತಿಕ. ಸುಮ್ಮನೆ ಬಾರಲೇ, ಬಾ. ಸರಿ ಅಚ್ಚ ನೀಚ, ಕಂಡ ಕಂಡ ಹೆಣ್ಣಿನ ಶೀಲ ಸವಿದಂತೆ ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೆ. ಆದ್ರೆ ನಿನ್ನ ಹೆಣ ಬೀಳುವುದು ನನ್ನ ಕೈಯಲ್ಲಿ. ಏ ಇಂದ್ರ, ಪಿಸ್ತೂಲು ತೋರಿಸಿದರೆ ಬಿಟ್ಟು ಬಿಡ್ತಾನೆ ಎಂದು ತಿಳಿದಿರುವೆ ಆ ಗಂಡ ಹೆಣ್ಣೆ. ಈ ನಿನ್ನ ಜಿಜಿಬಿ ಪಿಸ್ತೂಲಿನಿಂದ ಈ ಕಾರ್ತಿಕನ ಒಂದು ನರಸ ಕತ್ತರಿಸಲು ಸಾಧ್ಯವಿಲ್ಲ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ರಚ್ಚಿಗೆ ಬಸಬೇಡ. ಈ ಅವತಾರ ಪುರುಷನನ್ನು ಬಾ ಇಂದ್ರ, ಬಾ. ಎಣ್ಣೆನ್ನು ಕರೆದ ಕಾಡುಕೊಂಡ ಮದುವೆ ಆಗದ ಅನಂತ ವಿದ್ಯಾವಂತ ಹುಡುಗಿಯ ಕೈ ಹಿಡಿದು ಹೇಳ್ತಾಡಿದ್ದೆ. ನಿಜವಾದ್ರೆ ನೀನನ್ನು ಎದ್ದು ಬಂದು ಎದೆಗೆ ಒದ್ದು ನಿಲ್ತಾರೆ ಸಮಾಜದ ವಿದ್ಯಾವಂತ ಹುಡುಗಿಯರು. ವಿದ್ಯಾವಂತ ಹುಡುಗಿಯರೇ, ವಿದ್ಯೆ ಕಲಿಸಿದ ಗುರುವಿನೊಂದಿಗೆ ಕದ್ದು ಕಾಮಕ್ರೀಡೆ ಆಡುವ ಬಂಡ ಹೆಣ್ಣಗಳು ಎದಿಗೆ ಒದ್ದು ಎದ್ದು ನಿಲ್ಲಬೇಕಾಗಿತ್ತು ಈ ನಿನ್ನ ಸಮಾಜದ ವಿದ್ಯಾವಂತ ಹುಡುಗಿಯರು. ಕಲಿತವಳೆಂದು ಮನೆಯ ಜವಾಬ್ದಾರಿ ಕೊಟ್ಟ, ಮನೆಯಲ್ಲಿ ಇದ್ದಿದ್ದನ್ನು ದೋಚಿಕೊಂಡು ಹೋಗಿ ಮಿಂಡನಿಗೆ ಕೊಡುವ ಹೆಣ್ಣುಗಳು ಎದಿಗೆ ಒದ್ದು ಎದ್ದು ನಿಲ್ಲಬೇಕಾಗಿತ್ತು ಈ ನಿನ್ನ ಕಲಿಯುಗದ ವಿದ್ಯಾವಂತ ಹುಡುಗಿಯರು. ಓದಿದ ಹೆಣ್ಣೆಂದು ಹೊಲದ ಕೆಲಸಕ್ಕೆ ಕಳಿಸದೆ ಮನೆಯಲ್ಲಿ ಬಿಡ್ತಾರೆ. ಮಿಂಡನನ್ನು ಮನೆಗೆ ಕರೆಸಿ ಚಕ್ಕಂದ ಹೊಡೆಯುವ ಹೆಣ್ಣುಗಳು ಎದಿಗೆ ಒದ್ದು ಎದ್ದು ನಿಲ್ಲಬೇಕಾಗಿತ್ತು ಈ ನಿನ್ನ ಕಲಿಯುಗದ ವಿದ್ಯಾವಂತ ಹುಡುಗಿಯರು. ಬುದ್ಧಿವಂತಳೆಂದು ಸಲಿಗೆ ಕೊಟ್ಟರೆ ಗಂಡನನ್ನೆತ್ತಿರ ಕರೆಸಿ ಮಿಂಡನೊಂದಿಗೆ ಮಲಗುವ ಹೆಣ್ಣುಗಳು ಎದಿಗೆ ಒದ್ದು ಎದ್ದು ನಿಲ್ಲಬೇಕಾಗಿತ್ತು ಈ ನಿನ್ನ ಹಾಳು ಸಮಾಜದ ವಿದ್ಯಾವಂತ ಹುಡುಗಿಯರು. ಸಾಕೋ, ಇನ್ನು ಹೇಳಲೇಬೇಕು ನಿಮ್ಮಂತ ವಿದ್ಯಾವಂತ ಹುಡುಗಿಯರ ಕಥೆಗಳು. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ನನ್ನಂತೆ ನಿನಗೆ ಯಾರು ಅಕ್ಕ ತಂಗಿರಿಲ್ವೇನು? ಅವರು ಕೂಡ ಗಂಡನನ್ನ ಬಿಟ್ಟು ಮಿಂಡನ ಜೊತೆ ಮಲಗ್ತಿರ್ಬೇಕು. ನಿನ್ನ ಅಕ್ಕ ತಂಗಿ ಏ ಇಂದ್ರ, ಗಂಗಾಮಾತಿ ಎಷ್ಟೇ ಪವಿತ್ರವಾದ ನನ್ನ ಅಕ್ಕ ತಂಗಿಯರಿಗೆ ಮಿಂಡನ ಹೋಲಿಸಿ ಮಾತನಾಡಿದೆಯಾ ಕೆಟ್ಟ ಸುಳೆ? ಮುಗಿತು ನಿನ್ನ ಶೀಲದ ಗತಿ. ಲೇ ನರಸತ್ತ ನಾಯಿ, ಮಗಳ ಕೈ ಬಿಡು ಈ ಹುಡುಗಿಯನ್ನು. ಲೇ ಹರಾಮ್ಖೋರ್, ನನ್ನ ಪ್ರೀತಿಯ ವಿಷಯದಲ್ಲಿ ಅಡ್ಡ ಬಂದಿರುವ ನೀನ್ಯಾವಲೇ ಬಡಕುಳ್ಳೆ? ಗಂಡು ಮೆಟ್ಟದ ಈ ಕನ್ನಡ ನಾಡಿನಲ್ಲಿ ಹುಟ್ಟಿ ಗಂಡುಗಲೆ ಎಣಿಸಿಕೊಂಡಿರುವ ಸೂರ ಶಿವ. ಲೇ ಶಿವ, ಬರೇ ಶಿವನೇ, ಗಂಡು ಹುಲಿಗಳ ಗಂಡ ದಿಟ್ಟ ಶಿವ. ಗಂಡು ಹುಲಿಗಳ ಗಂಡ. ಏ ಶಿವ, ಗಂಡು ಹುಲಿಗಳ ಗಂಡ ನಾನೆಂದು ನೀನು ಅರಬಡಿಸಿದರೆ ನಿನ್ನಂತ ಎಷ್ಟೋ ಗಂಡು ಹುಲಿ ಗಂಡರ ಸದ್ದಿಲ್ಲದೆ ಹದ್ದಿನಂತೆ ಹಾರಿ ಹರನ ಪಾದ ಸೇರಿದ್ದಾರೆ. ಈ ಅವತಾರ ಪುರುಷನ ಕೈಯಲ್ಲಿ ಸುಮ್ಮನೆ ಈ ಚಿಟ್ಟಿಯನ್ನು ನನಗೆ ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗು. ಹೋಗಲು ಬಂದಿರಲೇ ಹುಚ್ಚ.
ಬಣ್ಣದ ಚಿಟ್ಟಿಯನ್ನು ನಿನ್ನಂತ ಬುಕ ಪಕ್ಷಿಗಳ ಕೈಯಲ್ಲಿ ಬೆಟ್ಟು ಕೊಟ್ಟು ಹೋಗಲು ಈ ಶಿವನೇನು ಸೀರೆ ಹುಟ್ಟಿಲ್ಲ. ನಿನ್ನಂತ ಕೆಟ್ಟ ಬುಕ ಪಕ್ಷಿಗಳ ರೆಕ್ಕಿ ಕತ್ತರಿಸಿ ಕುಕ್ಕಿ ಕುಕ್ಕಿ ಹರಿದಿ ತಿನ್ನುವ ಶಿವನು ಗಗನಕ್ಕೇರಿದ ಗಂಡು ಗರುಡ. ಗರುಡ ಲೇ ಗರುಡ, ಗರುಡ ಗರುಡ ನಾನೆಂದು ನೀನು ಗರ್ವದಿಂದ ಹಾರಾಡಿದರೆ ಈ ನಿನ್ನ ಎದೆಯ ಮೇಲೆ ಕಾಲಿಟ್ಟು ಮೆಟ್ಟಿಸಿಳ್ಳಬೇಕಾಗುತ್ತದೆ ಈ ನಿನ್ನ ಕೊಬ್ಬಿದ ದೇಹವನ್ನು. ಗೀತೆಯಿಂದ ಬಂದ ನಿನ್ನಂತ ಮಂಗ ಜಾತಿ ಮತ್ತೆ ಹಿಣ ಬಾಂಡ ಕೊಂಡಿಗಳು ಹೊಟ್ಟೆ ಬಗೆದು ಬರೀ ಅವರ ರಕ್ತವನ್ನ ಸೀಟಿ ದೇಹದ ಮಾಂಸವನ್ನ ಬರೀ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ವೀರ ಕನ್ನಡಿಗ ಸೂರ ಶಿವನೇ ಅಲ್ಲ. ವೀರ ಕನ್ನಡಿಗ ಲೇಸುವೆ, ಇದೇ ನಿನ್ನ ವೀರ ಕನ್ನಡಿಗೆಂಬ ಗಂಡಸ್ತನದಲ್ಲಿ ಪೌರುಷನವಿದ್ದರೆ ಆ ನಿಮ್ಮ ಆಸ್ತಿಯಲ್ಲಿ ಸರಾಯಿ ಬ್ಯಾಟ್ರಿ ಕಟ್ಟಿಸುತ್ತಿರುವನಲ್ಲ ಆ ನರಹಂತಕನ ಮುಂದೆ ತೋರಿಸಬೇಕಾಗಿತ್ತಲೇ ಈ ನಿನ್ನ ಗಂಡಸ್ತನದ ಪೌರುಷನವನ್ನು. ನನ್ನ ಮಗಳು ಮತ್ತನು ಎತ್ತಿದ್ರು ನರಹಂತಕನ ಕೆಟ್ಟ ಹೆಸರನ್ನು ಮತ್ತೆ ಎತ್ತಿದರೆ ಅವನ ನರನಾಡಿಗಳನ್ನ ಕತ್ತರಿಸಿ ಅವನ ರಕ್ತ ಕುಡಿದ ಜೋರಾಮುಖಿಯಂತೆ ಇದು ಹೊರ ಬರುತ್ತದೆ ನನ್ನ ಆಸ್ತಿಯ ಸೇಡು. ಸೇಡು ಲೇಸಿವ ಯಾಕೆ ಹಲ್ಲು ಕೆತ್ತ ಹುಲಿಯಂತೆ ಅರ್ಬಾಡಿಸುತ್ತಿರುವೆ? ಈ ನಿನ್ನ ಹಾರಾಟ ತೂರಾಟ ನನ್ನ ಮುಂದೆ ನಡೆಯುವುದಿಲ್ಲ. ಶತ್ರುಗಳಿಗೆ ಹೆದರಿಲ್ಲ. ಅಕಸ್ಮಾತ್ ಯಾವ ಒಂದು ಶತ್ರುವನ್ನು ಅಡ್ಡ ಬಂದಿದ್ದಾದರೆ ಅವರ ಅಂತೆ ಇಲ್ಲ, ಪಾರಾಗಿ ಹೋಗಿಲ್ಲ. ಲೇಸುವ ಮರ್ಯಾದಿಂದ ಹೋದರೆ ಸರಿ, ಇರದಿದ್ದರೆ ಸುಟ್ಟು ಬಿಡುವೆ ಈ ನಿನ್ನ ದೇಹವನ್ನು. ಕಾರ್ತಿಕ ಹೆಣ್ಮಕ್ಳ ಹಣಿಗಚ್ಚಲು ಅರಿಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಿರೋ ನಾವು ಅಂತ ಬಾವುಟನ ಮುಟ್ಟಾಕ್ ಬಿಡಲ್ಲ. ಇನ್ನು ಹೆಣ್ಮಕ್ಳು ಮುಟ್ಟಾಕ್ ಬಿಡ್ತೇನ ಬಿಡಲ್ಲ. ಕುಲಗೆಟ್ಟ ಹೇಳಿ ಈ ನಿನ್ನ ಪಿಸ್ತೋಲಿನ ಗುಂಡಿಗೆ ಯಾದರವ ಹೇಳಿ ಅಲ್ಲಲೇ ಶಿವ ಎತ್ತಿದರೆ ಪಿಸ್ತೂಲ್ ತೋರಿಸುವ ನಿನ್ನಂತ ಬಾಂಡವನ ಹೊಂಡ ಹೇಳದ ಹೆಸರಿಲ್ಲದೆ ಸುಡುಗಾಡು ಸೇರುವುದು ಮರ್ಯಾದೆಯಿಂದ ಮೊದಲು ನೀಲಿಂದ ಹೋಗದಿದ್ದರೆ ನಿನ್ನ ರಕ್ತ ಕುಡಿಯಬೇಕಾಗುತ್ತದೆ ಮಗ. ಮರ್ಯಾದಿ ಲೇಸುವ ಲೇ ಬಡಕುಣ್ಣೆ, ಇಂದು ಇವಳನ್ನು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ದೊಡ್ಡ ಪುಂಡ ಪುರುಷನೆಂದು ತಿಳಿದುಕೊಳ್ಳಬೇಡ. ಇದರ ಸೇಡು ಇಂದಿಲ್ಲ ನೋಳೆ ಹೋದರು ನಾನು ತೀರಿಸಿಕೊಳ್ಳದೆ ಬಿಡಲಾರೆ. ಲೇಸ್ವ್ಯ ಬರ್ತೀನಿ ಮಗನೇ. ಹೇಳಿದ್ದಾಯ್ತಲ್ಲ, ಚಿಕ್ಕ ಮುಚ್ಚಲು ಹೋಯ್ತಾ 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 ಇರ್ಬೇಕು.
ಹೋಗಲೇ ಹೋಗು. ನಿನ್ನಂತ ಹೇಡಿ ಜಾತಿ ಕುಣ್ಣಗಳಿಗೆ ಎದರ ವೈಶ್ಯಾಂಡ್ ಗಂಡಲ್ಲ ಈ ಶಿವ. ಯಾರಮ್ಮ ನೀನು? ನಾನು ಊರಿನ ಗಣ್ಯ ವ್ಯಕ್ತಿಯಾದ ನರಹಂತಕನ ತಂಗಿ ಇಂದ್ರ ಅಂತ. ಓಹೋ, ನೀನಾ ಆ ನಮ್ಮ ಕಡುವೈರಿ ನರಂತಕನ ತಂಗಿ ಇದ್ರ? ಇರಲಿ, ನಾನಿನ್ನು ಬರ್ತೇನೆ. ನಿಂತ್ಕೊಳ್ಳಿ ಶಿವ. ಈ ಶಿವನನ್ನು ತಡೆದು ಮುಂದೆ ನೀವು ಏನು ಹೇಳ್ತೀರಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಸಮಯಕ್ಕೆ ಸರಿಯಾಗಿ ಬಂದು ಆ ಪಾಪಿಯ ಬಂಧನದಿಂದ ನನ್ನನ್ನು ಪಾರ ಮಾಡಿದ ನಿಮಗೆ ಧನ್ಯವಾದಗಳು ಶಿವ. ಈ ನಿಮ್ಮ ಧೈರ್ಯ ಸಾಹಸಕ್ಕೆ ತುಂಬಾ ಮೆಚ್ಚಿದ್ದೇನೆ. ಐ ಲವ್ ಯು ಶಿವ ಅಂತ ನೀವು ಹೇಳ್ತೀರ ತಾನೇ? ಹೌದು ಶಿವ, ನೀನು ಹೇಳುವಂತ ಮಾತು 100ಕ್ಕೂ 100 ಸತ್ಯ. ನೋಡಿದ್ರ ಗುಲಾಬಿ ಹೂವು ಅಂದವಾಗಿರುವುದು ನಿಜ. ಆದ್ರೆ ಹೂವನ್ನು ಕೈ ಹಿಡಿದಾಗ ಮಾತ್ರ ಗೊತ್ತಾಗುತ್ತದೆ ಅದರ ಸುತ್ತ ಮುಳುಗಿರುತ್ತೆಂದು. ಅದರಂತೆ ನೀನು ಹೂವು, ನಾನು ಮುಳ್ಳು. ಇದೇ ನನಗೂ ನಿಮಗಿರುವ ವ್ಯತ್ಯಾಸ. ಮೇಲಾಗಿ ನೀನೇ ಕಲಿತ ಸುಧಾರಿಸಿದ ಹೆಣ್ಣು, ನಾನೊಬ್ಬ ಹಳ್ಳಿಯೊಂಬ. ನೋಡು ಶಿವ, ನೀರಲ್ಲಿ ಈಜುವ ಮೀನಿಗೆ ಈಜಲು ಕಲಿಸುವುದು, ಆಕಾಶದಲ್ಲಿ ಹಾರುವ ಹಕ್ಕಿಗೆ ಹಾರಲು ಕಲಿಸುವುದು ಇದು ನಿಜವಾದ ಬುದ್ಧಿವಂತರ ಲಕ್ಷಣ ಅಲ್ಲ. ನಿನ್ನಂತ ಅಶಿಕ್ಷಿತ ಹಳ್ಳಿ ಹುಂಬನನ್ನ ಶಿಕ್ಷಣಕ್ಕೆ ಮಾಡುವುದೇ ನನ್ನಂತ ಹುಡುಗಿಯತ್ತ. ಅದಲ್ಲದೆ ನಿನ್ನಂತ ಹಳ್ಳಿ ಹುಂಬನನ್ನು ಮದುವೆ ಆಗಬೇಕೆಂಬುದೇ ಈ ಇಂದ್ರಾಳ ಹಠ. ಚಂದ್ರ ನಿನ್ನ ಕನಸಿಗೆ ಬಂದ್ರೆ ಸೇರಿಸ್ಬೇಡ, ಅಲ್ಲಿ ನಾನಿರ್ತೀನಿ. ಕಾಮಲ್ ಬಿಲ್ಲಿನ ರಂಗ್ ಸಾದಾಕಿದ್ರೆ ಬೇಡ, ನಾ ಮಾಸೋಗ್ತೀನಿ. ಜೀವನದಲ್ಲಿ ಏನೇ ಆದರೂ ತಲೆಗೆ ಹಚ್ಕೋಬೇಡ, ಯಾಕಂದ್ರೆ ನಿನ್ನ ಹಚ್ಕೊಂಡೀನಿ. ನಿನ್ನ ಗೆಲ್ಲು ಹಠದಲ್ಲಿ ಈ ನನ್ನ ಹೃದಯನ ಸೋತಾಯ್ತು. ಬೇಜಾರಿಲ್ಲ, ನಿನ್ನ ಹೆಸರು ಬರಿತಾ ನನ್ನ ಹೆಸರೇ ಮಾಡ್ತೀನಿ. ಪರವಾಗಿಲ್ಲ, ನಿನ್ನ ನೋಡಿದ ಕ್ಷಣದಿಂದ ಈ ನನ್ನ ಬದುಕೇ ಬದಲಾಯ್ತು. ತಪ್ಪೇನಿಲ್ಲ, ನಿನ್ಗೋಸ್ಕರ ಎಷ್ಟು ಜನ್ಮ ಬೇಕಾದ್ರೂ ಹುಟ್ಟಿ ಬರ್ತೀನಿ, ಮುಲಾಜೆ ಇಲ್ಲ. ಆಯ್ತು, ಆ ನನ್ನ ತಾಯಿ ಅಮ್ಮಮ್ಮನ ಹೆಚ್ಚಿನಂತೆ ನಡೆಯಲಿ. बनेगारी चांद बहुत दूर है मगर चांदनी मेरे पास है. चांद बहुत दूर है मगर चांदनी मेरे पास है. तुम बहुत दूर है तुम्हारा दिल मेरे पास है. तुम्हार में दिया राजा जीवायरो तनका ಮಾತಿಲ್ಲ ನನ್ನ ಹೃದಯದ ಗಡಿಯಲ್ಲಿ ದೇವತೆ ಹೋಗಿ ಪೂಜೆ ಮಾಡ್ತಿರಲಿಲ್ಲ. ತಂಗಾಡಿಯೇ ಎಲ್ಲೆಲ್ಲಿಗೋ ನಿನಗಾಗಿ ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಗೆ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಗೆ ಬಂದರು ನಿನ್ನ ಸೇರುವೆ. ಜೋಹಾಲಿರ ತಲಕಾಲಿಲ್ಲ ಮಾತಲಿಲ್ಲ ಅಲ್ಲ ಹುಡುಗರ ಹುಡುಗರ ದೇವತೆ ಹರಿದು ಕೂಗು ಮಾತಲಿಲ್ಲ. ಅಲ್ಗಾಡಿಯೇ ಅಲ್ಗಾಡಿಯೇ ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಗೆ ಬಂದರು ನಿನ್ನ ಕೊಡುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ. ಬಿಸಿಲು ಮಳೆಗೆ ಬಂದರು ನಿನ್ನ ಸೇರುವೆ. la priti aparelje lalla ki dagachi la anjabara kalachi la anjabara kalachi ho chusilla yari go algalla dil dukanane inalla dil dukanane inalla ho nagani na kodi
ಸುಳ್ಳಲ್ಲ ನೀನಿಲ್ಲದೆ ಹೇಳಿಲ್ಲ ಲಗ್ನಾನೇ ನಿನ್ನ ಬಿಡೋದಿಲ್ಲ ಇನ್ನೊಂದು ನೀನ ನನಗಲ್ಲ ನನಗೆ ನೀನು ನನಗೆ ನಾನು ಪ್ರೀತಿ ಮಾಡೋಣ ಒಬ್ಬಿ ನೋಡಿ ನನಗೆ ನಾವು ಪ್ರೀತಿ ಮಾಡೋಣ ಲಾ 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 ಕರ್ನಾಟಕ ರಾಜ್ಯಕ್ಕೆ ನಾನೊಬ್ಬ ಶ್ರೀಮಂತ ಸಿಂಹನೆಂದು ಗುಡ್ಡಲ್ಲಿ ಜ್ಞಾನ ಗಳಿಸಿಕೊಬೇರನಾಗಿ ನಿಂತಿರುವ ಕಾರ್ತಿಕ್ ನೀ ಗಳಿಸಿದ ಸಿರಿ ಸಂಪತ್ತಿ ಅಲ್ಲ ಸಿಂಹದ ಸಿಡಿಲ ಬಳಿ ಆದ ಈ ನಾಗನ ಸೇರೆಂಬ ಹೊರತಕ್ಕೆ ಸೆಕ್ಕು ನೊಚ್ಚು ನೂರಾಯಿತು ಅರ್ಥಾತ್ ಇಂದಿನಿಂದ ನೀನೊಬ್ಬ ಬೀದು ಭಿಕ್ಷಕ ಯಾರಿಂದ ಈ ಕೆಲ್ಲ ನಾಗನಿಂದ ಹುಲಿಯಂತೆ ಇರುವ ಈ ಕಾರ್ತಿಕನ ಮನೆ ನುಗ್ಗಿ ಹಣ್ಣು ದೋಚಿಕೊಂಡು ಹೋಗುವಷ್ಟು ಧೈರ್ಯ ಬಂದಿದೆಲ್ಲೇ ನನಗೆ. ಲೇ ನನ್ನ ಮಗನೇ, ಇದು ನಿನ್ನ ಮನೆ ಆದರೇನು ಇಂಟರ್ನ್ಯಾಷನಲ್ ಟೆರಿಸ್ಟ್ರ ಮನೆ. ಹಸಿದು ಅಬ್ಬುಲಿ ಅಂತ ನೋಗಿ ಕೈಗೆ ಸಿಕ್ಕವರನ್ನ ಕತ್ತರಿಸಿ ಕಣ್ಣಿ ಕಂಡದನ್ನು ದೋಚಿಕೊಂಡು ಹೋಗದೆ ಈ ನಾಗನ ಹುಟ್ಟುಗುಣ. ಹುಟ್ಟುಗುಣ ಹುಟ್ಟುಗುಣ ಎಂಬ ಸಿಕ್ಕವರ ಮನೆ ನುಗ್ಗಿ ಕೈಗೆ
ಕೈಗೆ ಸಿಕ್ಕವರನ್ನು ಕತ್ತರಿಸಿ ಕಂಡಿದ್ದನ್ನು ದೋಚಿಕೊಂಡು ಹೋಗಲು ಇದೇನು ನಿಮ್ಮಪ್ಪನ ಮನೆ ಎಂದು ತಿಳಿದಿರುವೆ ಆ ಕತ್ತೆ? ಅತ್ತಲೇ ಕೊಟ್ಟೆ ಕಂಡ ಬಡವರ ಚೆಂಡ ಬರಿದು ಅವರ ಆಸ್ತಿ ಕಸಿದುಕೊಂಡು ಮೆರೀತಿರುವ ನಿಮ್ಮಂತ ಶ್ರೀಮಂತರ ಸಿರ ಕತ್ತರಿಸಿ ಶಿವನ ಪಾದಕ್ಕೆ ಪಾರ್ಸಲ್ ಮಾಡಲು ದರೆಯಿಂದ ಸಿಡಿದೆದ್ದ ಬಂದ ಮಿಡಿನಾಗರ ಮಿಡಿನಾಗರ 110 ಹಳ್ಳಿಗಳಿಗೆ ಶ್ರೀಮಂತ ಅನಿಸಿಕೊಂಡಿರುವ ಈ ಕಾರ್ತಿಕನಿಗೆ ಮಿಡಿನಾಗರ ಎಂದು ಹೆದರಿಕೆ ತೋರಿಸುವ ಯಾವ ಬಡಕುನ್ನೆ? ಪುಂಡ ಪುರುಷ ನಿಮ್ಮಂತ 110 ಹಳ್ಳಿಗಳಿಗೆ ಪುಂಡರನ್ನು ಸೊಕ್ಕ ನಡಗಿಸುವ ಗಂಡುಳಿಗಳ ಗಂಡ ಈ ನಾಗ. ಸುಮ್ಮನೆ ನಾಗನ ತಾಳ್ಮೆಗೆ ಪರೀಕ್ಷಬೇಡ. ಈ ನಾಗ ಒಮ್ಮೆ ತಾಳ್ಮೆ ಕಳೆದುಕೊಂಡು ತಲವಾರು ಎತ್ತಿದರೆ ವೈರಿಗಳ ರಕ್ತ ಕಾಣಿಸದೆ ಎಂದು ಆ ಮಚ್ಚ ಕೆಳಗಿಳಿಸಲ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬಂದು ನಿನ್ನ ರೊಂಡ ಕಳೆದುಕೊಳ್ಳಬೇಡ. ಇದು ನಾಗನ ಲಾಸ್ಟ್ ವಾರಿಂಗ್. ಏನಾಗ ಈ ಕಾರ್ತಿಕನಿಗೆ ವಾರ್ನಿಂಗ್ ಮಾಡುವ ಪುಂಡ ಇನ್ನು ಯಾವನ್ನು ಹುಟ್ಟಿಲ್ಲ ಈ ತೃಪ್ತಿಯಲ್ಲಿ. ಅಪ್ಪಿ ತೆಪ್ಪಿ ನೀ ಹುಟ್ಟಿದ್ದಾದರೆ ನಿನ್ನ ಪ್ರಾಣ ಈ ಕಾರ್ತಿಕನ ಕೈಯಲ್ಲೆಂದು ತಿಳಿದುಕೋ. ಈ ನಾಗನ ಪ್ರಾಣ ತೆಗೆಯುವ ಕುನ್ನಿ ಇನ್ನು ಈ ಸೃಷ್ಟಿಯಲ್ಲಿ ಅವನು ಹುಟ್ಟಿಲ್ಲ, ಹುಟ್ಟುವುದು ಇಲ್ಲ. ಒಂದು ವೇಳೆ ಯಾವನಾದರೂ ಹುಟ್ಟಿದರೆ ಅವನನ್ನು ಈ ಲೋಕದ ಯಮಲೋಕಕ್ಕೆ ಪಾರ್ಸಲ್ ಮಾಡುವ ಗಂಡೆದೆಯ ಗುಂಡಿಗಿರುವ ನಾಗ. ಲೇನಾಗ ಅಂದು ದುಬಾಯಿ ಬ್ಯಾಂಕಿನಿಂದ ಹಣ ತರುತ್ತಿರುವ ನನ್ನ ಕಡೆ ಹೋದ ತಿರಾಕನನ್ನು ತಲೆ ಕಡಿದು ಹಣ ದೋಚಿಕೊಂಡು ಹೋಗಿದ್ದಲ್ಲದೆ ಇಂದು ಕಳ್ಳತನದ ವೇಷ ಹಾಕಿ ನನ್ನ ಮನೆಗೆ ನುಗ್ಗಿ ಹಣ ದೋಚಿಕೊಂಡು ಹೋಗುತ್ತಿರುವೆ ಅಂದಾಗ ನೀನು ಭೂಗತ ಲೋಕದ ಯಮದೂತದ ಕಿಲ್ಲರ್ ನಾಗನೇ ನಿಜ. ಆದರೆ ನಮ್ಮಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡು ಯಾರು ನೀನು? ನೆಗೆದು ಬಿದ್ದು ಸಾಯಬೇಡಲೇ ಹುಚ್ಚ. ಹುಚ್ಚಲೇ ಬಚ್ಚ, ಇವನು ಕಿಚ್ಚ. ಕಿಚ್ಚ ಎಂದರೆ ಆ ಸೂರ್ಯ. ಆ ಸೂರ್ಯನ ಮೂರನೇ ಉತ್ತರವೇ ಈ ನಾಗ. ಲೇನಾಗ ಕಂಡವರ ಹಣ ಕಸಿದುಕೊಂಡು ಹೋಗಿ ಶ್ರೀಮಂತನಾಗಬೇಕು
ಬೇಕೆಂಬ ಆಸೆ ನಿನ್ನಲ್ಲಿದ್ದರೆ ಹೇಳು. ಲಕ್ಷನೋ 2 ಲಕ್ಷನೋ ಬಿಸಾಕಿ ಬಿಡುತ್ತಾನೆ. ಶ್ರೀಮಂತನಾಗಬೇಕೆಂಬ ಆಸೆ. ಹೇಯ್! ಈ ನಾಗ ಶ್ರೀಮಂತನಾಗಬೇಕೆಂದು ಮನಸ್ಸು ಮಾಡಿದರೆ ಚಿಟಿಕಿ ಹೊಡೆದರಲ್ಲಿ ಕುಬೇರನಾಗಬಲ್ಲ. ಈ ನಾಗನಿಗೆ ಶ್ರೀಮಂತನಾಗಬೇಕೆಂಬ ಆಸೆ ಇಲ್ಲ. ಬಡವರಲ್ಲಿ ಬಡವನಾಗಿ ಬಡವರ ಬಾಳಲ್ಲಿ ಭಾಗಿಯಾಗಿ ಬಾಳುವುದೇ ಈ ಬಹದ್ದೂರಿನ ಗುರಿ. ಏ ದೊರಿ, ಈ ಶ್ರೀಮಂತರ ಹಣ ಕಸಿದುಕೊಂಡು ಹೋಗಿ ಶ್ರೀಮಂತನ ಆಗಬೇಕೆನ್ನುವ ಆಸೆ ನಿನ್ನಲ್ಲಿ ಇರದಿದ್ದರೆ ಈ ಹಣವನ್ನು ಏನು ಮಾಡುವೆ? ನಿಮ್ಮಂತವರ ಹಣ ಕಿತ್ತುಕೊಂಡು ಹೋಗಿ ಏನು ಮಾಡುತ್ತೇನೆ ಗೊತ್ತಾ? ಬದಾಮಿ ಬನ ಶಂಕರಿ, ಕಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ತಿಮ್ಮಪ್ಪ, ಪಂಡ್ರಾಪುರ ಪಂಡೀರನಾಥ, ಇಟಗಿ ಭೀಮಮ್ಮನಂತ, ಸೌದತ್ತಿ ಯಲ್ಲಮ್ಮನಂತ ದೊಡ್ಡ ದೊಡ್ಡ ಪುಣ್ಯ ಕ್ಷೇತ್ರಗಳ ಕುಳಿತು ಮುಂದೆ ಭಿಕ್ಷೆ ಬೇಡುತ್ತಿರುವ ಕುಂಟ ಕುರುಡರಿಗೆ ದಾನ ಮಾಡುತ್ತೇನೆ. ಕುರುಡ ಕುಂಟರಿಗೆ ದಾನ? ನಾನು ನಿನ್ನನ್ನು ಇಲ್ಲಿಂದ ಜೀವಂತ ಬಿಟ್ಟರಲ್ಲವೇ? ನೀನು ಈ ಹಣವನ್ನು ಕುರುಡ ಕುಂಟರಿಗೆ ದಾನ ಮಾಡುವುದು. ಈಗಲೇ ನಿನ್ನನ್ನು ಸೂಟ್ ಮಾಡಿ ಬಿಸಾಕಿ ಬಿಡುತ್ತಾನೆ. ಪ್ರಾಣ! ಏಯ್! ಈ ನಾಗನ ಪ್ರಾಣ ತೆಗೆಯುವ ಗಂಡೆದೆಯ ಗುಂಡಿಗೆ ನಿನಗಿದೆಯಾ? ಹಾಗಾದರೆ ಸೂಟ್ ಮಾಡು. ಲೇ ಕಾರ್ತಿಕ, ಆ ಗುಂಡಿಗೆ ನಿನಗಿಲ್ಲ. ಸುಮ್ಮನೆ ನನ್ನ ಪಾಡಿಗೆ ನನ್ನ ಬಿಟ್ಟರೆ ಈ ಹಣ ಭಿಕ್ಷುಕರಿಗೆ ಮುಟ್ಟುತ್ತದೆ. ಇಲ್ಲದಿದ್ದರೆ ನೀ ಗಳಿಸಿದ ಈ ಸಿರಿ ಸಂಪತ್ತೆಲ್ಲ ಸುಟ್ಟು ಬೂದಿಯಾಗುತ್ತದೆ. ಸುಟ್ಟು ಬೂದಿಯೇ? ನಾನು ಗಳಿಸಿದ ಹಣ ನನ್ನ ಕಣ್ಣು ಎದುರಿಗೆ ಸುಡುಟ್ಟು ಬೂದಿ ಮಾಡುವಷ್ಟು ಪುಂಡನಾಗಿರುವೆಯಾ? ಅದೆಂದೆಂದಿಗೆ 7 ಜನ್ಮಕ್ಕೆ ಸಾಧ್ಯವಿಲ್ಲ. ಲೇ ಕಾರ್ತಿಕ, ನಿನ್ನಂತ ಕಟಕ ನಾನು ಸುಟ್ಟು ಬೂದಿ ಮಾಡಲು 7 ಜನ್ಮ ಹಾಕಲೇ? ಇದೇ ಜನ್ಮ ಸಾಕು. ಆ ಗಂಡದೇ ಗುಂಡಿಗೆ ನಿನಗಿದ್ದರೆ ಕಟ್ಟೆರೆದು ನೋಡು ಈ ನಾಗನದ ಪುಂಡತನದ ಸಾಹಸವನ್ನು. ಸ್ಪರ್ಶವೇನ ಹರ್ಷವೇನ ಜೇಂಕಾರನ ಲೇ ಕಾರ್ತಿಕ, ಗಂಡೆದೆಯ ಗುಂಡಿಗಿದ್ದರೆ ಕಟ್ಟೆರೆದು ನೋಡು ಈ ನಾಗನದ ಪುಂಡತನದ ಸಾಹಸವನ್ನು. ಲೇನಾಗ, ಹಣ ಸುಟ್ಟರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಸುಮ್ಮನೆ ಬೆಟ್ಟ ಬಿಡು. ಬಿಟ್ಟು ಬಿಡಬೇಕಾ? ಹೇ
ಲೇ ಕಾರ್ತಿಕ, ಸುಮ್ಮನೆ ಯಾಕೆ ನೀಗರಾಡತ್ತಿದೀಯ? ಸುಮ್ಮನೆ ನನ್ನ ಪಾಡು ನನಗೆ ಬಿಟ್ಟರೆ ಈ ಹಣ ಭಿಕ್ಷುಕರಿಗೆ ಮುಟ್ಟುತ್ತದೆ. ಇಲ್ಲದಿದ್ದರೆ ಈ ಹಣ ನಿನ್ನ ಕಣ್ಣೆದುರಿಗೆ ಸುಟ್ಟು ಬೂದಿ ಆಗುತ್ತದೆ. ಏನಾಗ कुत्ते आवाज बंद करो. ಜಾಸ್ತಿ ಆವಾಜ ಮಾಡಿದರೆ ಇದೇ ಹಣದಲ್ಲಿ ನಾನು ಸುಟ್ಟು ಬೂದಿ ಮಾಡುತ್ತೇನೆ. ಏ ನಾಗ, ಈ ನಾಗಣದ ಪುಂಡತನದಲ್ಲಿ ನಿನಗೆ ಅವಮಾನವೇ? ಹಾಗಾದರೆ ಕಣ್ತೆರೆದು ನೋಡು ಈ ನಾಗಣದ ಪುಂಡತನದ ಸಾಹಸವನ್ನು. ಕೊತ್ತಿ ಆವಾಜ್ ಬಂದ್ ಕರೋ. ಜಾಸ್ತಿ ಆವಾಜ ಮಾಡಿದರೆ ಇದೇ ಹಣದಲ್ಲಿ ನಿನ್ನ ಸುಟ್ಟು ಬೂದಿ ಮಾಡುತ್ತೇನೆ. ಲೇನಾಗ, ನನ್ನ ತಂದೆ ತಾತನ ಕಾಲದಿಲ್ಲ ಗುಡ್ಡದೆತ್ತರಿಗೆ ಹಣ ಗಳಿಸುತ್ತಾ ಬಂದಿರುವೆ. ನನ್ನ ಕಣ್ಣೆದುರಿಗೆ ಸುಟ್ಟು ಈ ರೀತಿ ಮತ್ತು ಹಿಡಿದು ಗುಂಡಾಗಿರಿ ಮಾಡುತ್ತಿರುವೆ ಅಲ್ಲ ನಾಗ. ನಾಗನಾದ ನಿನ್ನ ಧರ್ಮವಲ್ಲ. ಧರ್ಮ ನಾಗ, ಧರ್ಮ ಏನನ್ನೋದು ಈ ನಾಗನಿಗೆ ಚೆನ್ನಾಗಿ ಗೊತ್ತು. ಬಟ್ ಅದನ್ನು ಪಾಲಿಸಬೇಕೆಂತಿಲ್ಲ. ಅಧರ್ಮ ಗುಣಲಕ್ಷಣಗಳು ಗೊತ್ತು. ಆದರೆ ಈ ನಾಗನ ಭೇಟಿ ನಿಲ್ಲಲ್ಲ. ಮಂಡ ಜಗಮಂಡ. ಶುರು ಅಡ್ಡ ಬರದಿರು, ಅಪ್ಪಳಿಸುವ ಯಾರದ್ದು ಅಲ್ಲಿ ಹೆಡ್ಕೊಳ್ಳದ್ದು ಹುಲ್ಲಿ, ಇವನೊಬ್ಬನೇ ಮರಿದ ಕೈಗ ನೋಡೋ ಗದ ನೋಡೋ ಈ ಕೈಗ ದೊಡೋ ದೊಡೋ ಸೊಸೆ ದೊಡೋ ಬರ್ತಾವ್ನೆ ಕೈಗ. ಲೇನಾಗ, ಇಂದು ನನ್ನ ಮನೆಗೆ ಬಂದು ನಾನು ಗಳಿಸಿರುವ ನನ್ನ ಹಣ ಕಣ್ಣೆದುರಿಗೆ ಸುಟ್ಟು ಬೂದಿ ಮಾಡಿ ಹೋದಿಯ ಹಲ್ಕ ನನ್ನ ಮಗನೇ. ಇದರ ಸೇಡು ಇಂದಿಲ್ಲ ನೋಳೆ ಹೋದರೆ ನಾನು ತೀರಿಸಿಕೊಳ್ಳದೆ ಬಿಡುವುದಿಲ್ಲ. ಇಂದಿಗೆ ನನ್ನ ಮುದ್ದಿನ ತಂಗಿ ನಮ್ಮೆಲ್ಲರನ್ನು ಅಗಲಿ ಹೋಗಿ 3 ವರ್ಷವಾಯಿತು. ಆ ತಂಗಿಯ ನೆನಪಿನಲ್ಲಿ ಕಾಲ ಕಳಿಬೇಕಾದ ಈ ವಸಂತರಿಗೆ ಒತ್ತಾಯ ಮಾಡಿ ಮದುವೆ ಮಾಡಿದರು ಆ ನನ್ನ ತಮ್ಮಂದಿರು. ಆ ನನ್ನ ತಂಗಿಯಂತೆ ಈ ನನ್ನ ಹೆಂಡತಿಯ ಕೂಡ ನನ್ನ ತಮ್ಮಂದಿರು ಚೆನ್ನಾಗಿ ನೋಡಿಕೊಂಡು ಹೋದರೆ ಈ ಬಡವನ ಬಾಳು ಬಂಗಾರ ಆಗಲೆನ್ನುವುದೇ
ನನ್ನ ಆಸೆ. ಹಾ ಗೀತಾ, ಏ ಗೀತಾ, ಅದರಂತೆ ನನ್ನ ಮಾವನತಕ್ಕಂಥ ನಿಂಗಪ್ಪ ದೊಡ್ಡ ಪಕ್ಕೀರಪ್ಪ ಕುರಿಯವರು ಹೋದ್ರು. ಒಂದು ಬೆಳೆ ಕಡೆಯನ್ನು ನನಗೆ ಆಯರೆಯನ್ನು ಮಾಡಿದ್ದಾರೆ. ಅವರಿಗೆ ಮಾವನವರಿಗೆ ತುಂಬ ಆಭರಣವಾಗಿರುತ್ತೇನೆ. ಅದರಂತೆ ನಾಗಪ್ಪ ದೊಡ್ಡ ಪಕ್ಕೀರಪ್ಪ ಕುರಿ ಅವರಾದರೂ ಕೂಡ 201 ರೂಪಾಯಿಯನ್ನು ಆಯರೆ ಮಾಡುತ್ತಾರೆ. ಆ ಮಾವನವರಿಗೆ ನಾನು ತುಂಬ ಆಭರಣ ಆಗಿರುತ್ತೇನೆ. ಗೀತಾ ಬಂದರಿ. ಹಾ, ಹೊಲಕ್ಕೆ ಹೋದ ನನ್ನ ತಮ್ಮಂದಿರಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗಿಲ್ಲವೇ? ಇಲ್ಲ ರೀ, ಊಟದ ಸಮಯಕ್ಕೆ ನಾವೇ ಮನೆಗೆ ಬರ್ತೇವೆ. ಬುತ್ತಿ ತರಬೇಡ ಅಂತ ಹೇಳಿದ್ರೆ ನನ್ನ ಮೈದುಂಡ್ರು. ಹಾ, ನೋಡಿದೇನ ಗೀತಾ, ನಿನ್ನ ಮೇಲೆ ಇಟ್ಟಿರುವ ನನ್ನ ತಮ್ಮಂದಿರ ಪ್ರೀತಿ ವಿಶ್ವಾಸವನ್ನು ಬೇಸಿಗೆ ಬಿಸಿಲಿನಲ್ಲಿ ನಡೆಯುತ್ತಾ ಬುತ್ತಿಯನ್ನು ತಂದರೆ ಈ ಬಿಸಿಲಿಗೆ ಬಾರುತ್ತಾರೆ ನನ್ನ ಅತ್ತಿಗೆ ಅಂದು ಆ ನನ್ನ ತಮ್ಮಂದಿರು ತಾವೇ ಬರುತ್ತೇನೆ ಎಂದು ಹೇಳಿದ್ದಾರೆ. ನೋಡಿದ್ಯಾ ಚೆನ್ನ? ಹೌದರಿ, ಸೂರ್ಯ ಚಂದ್ರ ಅಂತ ಮುತ್ತಿನಂತ ಮೈದುಂಡ್ರನ್ನು ಪಡೆಯಬೇಕಾದ್ರೆ ನಾನು ಜನ್ಮದಲ್ಲಿ ಪುಣ್ಯ ಮಾಡ್ತೇನೋ ಡಾಕ್ತಾನೆ ರೀ. ಮೈದುಂಡ್ರು ಊಟಕ್ಕೆ ಬರೋ ವೇಳೆ ಆಯ್ತು, ಒಳಗಡೆ ಹೋಗಿ ಅಡುಗೆ ಸಿದ್ಧತೆ ಮಾಡ್ತೇನೆ. ಗೀತಾ, ನಿನ್ನ ಮೈದುನರ ಊಟದ ಸಿದ್ಧತೆ ಜೊತೆ ಈ ನಿನ್ನ ಗಂಡನದ ಊಟ ಮರಿಬೇಡ ಚಿನ್ನ, ಮರೆಯಬೇಡ. ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ಹಾ, ನೋಡು ಗೀತಾ, ಈ ನಿನ್ನ ಗಂಡನ ಮನ ತಣಿಸುವಂತೆ ಈ ನಿನ್ನ ಸುಂದರವಾದ ಕೋಗಿಲ ಕಂಠದಿಂದ ಒಂದು ಸುಂದರವಾದ ಗೀತೆ ಅನ್ನೋದು ಹಾಡಬಾರದು ನನ್ನ ಸತಿಯೇ? ಒಡೆಯರ ಮಾತೆಂದ ಆದರೂ ಮೀರಿದುಂಟೇನು? ನಿಮ್ಮ ಇಷ್ಟದಂತೆ ಶಿವಮೂರ್ತಿನ ಕನಕ ನನ್ನನವೇ ಬಾರೆ ನನ್ನ ಚಲುವೆ ಭರಿ ಬಾರೆ ಭಳಿ ಬಂದು ಸಿಹಿ ಮತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ಲೇಬಾರನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಡಿಗೆ ಈ ಮಾರನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಡಿಗೆ ಈ ಮಾರನ ಸನಿಹಕ್ಕೆ ಗೆಳೆಯ ನನ್ನ ಗೆಳೆಯ ಗೆಳೆಯ ನನ್ನ ಗೆಳೆಯ ನನ್ನ ಕಾಡಿಗೆ ನನ್ನ ದುಶ್ಮನಿ ಸಿಹಿ ಮುತ್ತಿನ ಕಾಣಿಕೆ ಈ ಮಾರನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಈ ಮಾರನ ಸನಿಹಕ್ಕೆ
ಓ ಪ್ರಿಯೆ ನೀನಂದ್ರೆ ತುಂಬಾ ಇಷ್ಟ ಸಿಹಿ ಮುತ್ತಿನ ಕಾಡಿಗೆ ಈ ಬಾರನ ಸರಿ ಹೋಗೆ. ಲಾ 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 ಲಾ. ಲಾ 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 ಲಾ. ಅಣ್ಣ ಅತ್ತಿಗೆ. ಹಾ ಏನಪ್ಪ ಶಿವು ಈಗ ಬಂದ್ರೇನಪ್ಪ ಹೊಲದಿಂದ? ಹೌದಣ್ಣ, ಈಗಲೇ ಬಂದಿವಿ. ಬಂಡಪ್ಪ ಕೈಕಾಲು ಮುಖ ತೊಳ್ಕೊಳ್ಳಿ, ಊಟ ಮಾಡಿದ್ರಂತೆ. ಅತ್ತಿಗೆ ಹೊಲದಲ್ಲಿ ಕೆಲಸ ಮಾಡಿ ತುಂಬಾ ಹಸುವಾಗಿದೆ, ಊಟಕ್ಕೆ ಬಡಿಸಿ ಬನ್ನಿ. ಬಂಡಪ್ಪ ಕೈಕಾಲು ಮುಖ ತೊಳ್ಕೊಳ್ಳಿ, ಊಟ ಮಾಡಿದ್ರಂತೆ. ಗೀತಾ, ಆ ನಿನ್ನ ಮೈದುನರಿಗೆ ಊಟಕ್ಕೆ ಕೊಡುವುದಕ್ಕಿಂತ ಮುಚ್ಚಿ ನನ್ನದೊಂದು ಮಾತು ನಡೆಸಿಕೊಡ್ತೀಯಾ? ನಿಮ್ಮ ಒಂದು ಮಾತೈಕ್ರಿ, ನಿಮ್ಮ 10 ಮಾತನ್ನು ಕೂಡ ನಾನು ನಡೆಸಿಕೊಡ್ತೀನಿ. ನೋಡು ಗೀತಾ, ತಂದೆ ತಾಯಿಯನ್ನು ಕಳೆದುಕೊಂಡ ತಪ್ಪಲಿ ಆದ ಈ ನನ್ನ ತಮ್ಮಂದಿರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡುತ್ತಾ ಬಂದಿದ್ದೇನೆ. ಅದರಗೋಸ್ಕರ ನನ್ನ ತಂಗಿಯಂತೆ ನನ್ನ ಹೆಂಡತಿ ಕೂಡ ನೀನು. ಇನ್ನ ಮೇಲಾದರೂ ನನ್ನ ತಮ್ಮಂದಿರು ನಿನ್ನ ಮೇಲೆ ಸಿಟ್ಟವಾದರೆ ಅವರ ಮೇಲೆ ನೀನು ಕೈ ಮಾಡಲೆಂದು ನನಗೆ ಮಾತನ್ನು ಕೊಡು ಗೀತಾ. ಖಂಡಿತ ನಿಮ್ಮ ಮಾತನ್ನು ನಾನು ಖಂಡಿತವಾಗಿ ನಡೆಸಿಕೊಡ್ತೇನೆ. ನೋಡ್ರಿ ನನ್ನ ಈ ನನ್ನ ಅತ್ತಿಗೆ ಉದಾರ ಗುಣವನ್ನು. ಚಿನ್ನದಂತ ಇಂಥ ಅತ್ತಿಗೆನ ಪಡೆದ ನಾವೇ ಪುಣ್ಯವಂತರು. ಆದರೆ ಅತ್ತಿಗೆ ಉದಾರ ಗುಣ ಯಾವ ಕಾಲಕ್ಕೂ ನಮ್ಮ ಮೇಲಿಗೆ ಇರಲೆಂದು ಆ ತಾಯಿ ದ್ಯಾಮಮ್ಮನಲ್ಲಿ ಬೇಡಿಕೊಳ್ತೇವೆ. ಹಾ ಗೀತಾ, ಇದೇ ಸಂತೋಷದಲ್ಲಿ ನಮ್ಮ ತಮ್ಮಂದಿರ ಸಲುವಾಗಿ ಆದರೂ ಒಂದು ಸುಂದರ ಗೀತೆ ಒಂದು ಹಾಡು ಬರದೆ. ಆಯ್ತು ನೋಡಿ. ನಮ್ಮ ಮನೆಯಲ್ಲಿ ದಿನವೂ ಚುಕ್ಕಿ ಚುಕ್ಕಿ. ಚೈತ್ರವೇ. ಆರೋಗುತ್ತೆ ಬಾ, ಮೊದ್ಲ ತಂಡಿ ತುಪ್ಪೆಲ್ಲ ಹೆಪ್ಪಗಡೆ ಆತತಿ, ಬಾ ಊಟ ಮಾಡಕಂತಿ. ಮೈದ್ನ ನಗು. ಆಯ್ತು ಅತ್ತಿಗೆ. ಏ, ನಮ್ಮ ಮೈದ್ನ ನಗಬೇಕಂದ್ರೆ ಅವ್ಗ ಹುಡುಗಿ ನೋಡಿ ಮದುವೆ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲ. ಯಾರು ಬೇಡ ಅಂತಾರ ಗೀತಾ? ಮುಂದಿನ ವರ್ಷಕ್ಕೆ ಈ ಸದ್ಯ ಮದುವೆ ಮಾಡೇ ಬಿಡುನ. ಹೌದ್ರಿ, ಮುಗ್ದನ ಆಗ್ಬೇಕಿಲ್ಲ ಅಂದ್ರೆ ಸಿಗಲ್ಲ. ಹಾ, ಮೈದನಿಗೆ ತುಂಬಾ ಹಸುವಾಗಿದಂತೆ, ಊಟಕ್ಕೆ ಬಡಿಸಿ ಬಿಸಿ ಬಿಸಿ ಮಾಡಿ.